ಆತ ಕುರುಡ. ಆತನ ಕೈ ಹಿಡಿದು ದಾರಿ ತೋರಿಸಲು ಬಂದವನು ಒಬ್ಬ ಗೆಳೆಯ. ಇವರಿಬ್ಬರ ಗೆಳೆತನ ಕಂಡು ಅಚ್ಚರಿಪಟ್ಟರು ಅದೆಷ್ಟೋ ಜನ. ಆದ್ರೆ ಇವರ ಸ್ನೇಹದ ಮೇಲೆ ಅದ್ಯಾರ ಕೆಟ್ಟ ಕಣ್ಣು ಬೆತ್ತೋ ಏನೋ, ಇವತ್ತು ಗೆಳೆತನದ ಕೊಂಡಿಯೊಂದು ಕಳಚಿಕೊಂಡಿದೆ. ಏ ಗೆಳೆಯ, ನಿನ್ಗೇನಾಯ್ತು? ಇವರೆಲ್ಲ ನಿನ್ಗೆ ಯಾಕೆ ಈ ಹೂವಿನ ಮಾಲೆಗಳನ್ನ ಹಾಕ್ತಿದಾರೋ? ಹೇಳೋ, ಏನಾದ್ರೂ ಮಾತಾಡೋ ನನ್ ಜೊತೆ. ಹಸಿವಾಗ್ತಾ ಇದೆಯೇನೋ? ಬಾ, ಒಟ್ಟಿಗೆ ಹಣ್ಣನಾದ್ರೂ ತಿನ್ನೋಣ. ಏನ್ ಹೇಳಿದ್ರು ಈ ಗೆಳೆಯನಿಗೆ ಕೇಳ್ತಾನೆ ಇಲ್ಲ. ಬದುಕಿದ್ರೆ ತಾನೆ ತನ್ನ ಜೊತೆಗಾರನ ಜೊತೆ ಮಾತಾಡುವುದು. ನಿನ್ನೆಯಿಂದ ಅನಾರೋಗ್ಯದಿಂದ ಮಲಗಿದ್ದ ಈ ಕೋತಿ ಇವತ್ತು ಭಾರದ ಲೋಕಕ್ಕೆ ತೆರಳಿದೆ. ಅಂದ ಹಾಗೆ ಈ ಆಪ್ತ ಮಿತ್ರರು ಎದುದು ದಾವಣಗೆರೆ ಜಿಲ್ಲೆಯ ಈಚುಘಟ್ಟ ಎಂಬ ಹಳ್ಳಿಯಲ್ಲೇ. ಗೆಳೆಯನನ್ನ ಒಂಟಿಯಾಗಿ ಬಿಟ್ಟು ಹೋದ ಈ ಕೋತಿಗೆ ಕಣ್ಣೆರಡೂ ಕಾಣಿಸಲ್ಲ. ಸ್ನೇಹಿತನ ಈ ಪರಿಸ್ಥಿತಿ ಕಂಡ ಈ ಮಂಗ ಒಂಟಿಯಾಗಿ ಬಿಟ್ಟು ಎಲ್ಲೂ ಹೋಗ್ತಿರ್ಲಿಲ್ಲ. ತಿನ್ನೋಕೆ ಯಾರಾದ್ರೂ ಕೊಟ್ರೆ ಇಬ್ರು ಹಂಚಿ ತಿಂತಾ ಇದ್ರು. ಆದ್ರೆ ನಿನ್ನೆ ಕಣ್ಣು ಕಾಣಿಸದ ಕೋತಿಯ ಆರೋಗ್ಯ ಹದಗೆಟ್ಟಿತ್ತು. ಹೇಳಲಾಗದ ಸ್ಥಿತಿಯಲ್ಲಿ ನರಳ್ತಾ ಇದ್ದ ಗೆಳೆಯನನ್ನ ಈ ಕೋತಿ ಉಪಚರಿಸ್ತಾ ಇತ್ತು. ಯಾರಾದ್ರೂ ಹತ್ರ ಬಂದ್ರೆ ಅವರನ್ನ ಓಡಿಸ್ತಾ ಇತ್ತು. ಮೈದಡುತ್ತಾ ಧೈರ್ಯ ತುಂಬ್ತಾ ಇತ್ತು. ಆದ್ರೆ ಗೆಳೆಯನ ಕೋರಿಕೆ ಕೊನೆಗೂ ಈಡೇರಲಿಲ್ಲ. ಕಣ್ಣು ಕಾಣಿಸದ ಆ ಸಂಗಾತಿ ಶಾಶ್ವತವಾಗಿ ಗೆಳೆಯನನ್ನ ಅಗಲಿ ದೂರ ಹೋಗಿದ್ದಾನೆ. ಮಾತೆಲ್ಲ ಮರೆತು ಮೂಕಾದೆಯೇನು, ಈ ಕಂಗಳಲ್ಲಿ ನೀರಾದೆಯೇನು, ಈ ಒಂದು ನಿಜವು ಸುಳ್ಳಾಗದೇನು. ಅನಾರೋಗ್ಯದಿಂದ ಒದ್ದಾಡ್ತಾ ಇದ್ದ ಗೆಳೆಯನ ಸ್ಥಿತಿ ಕಂಡು ಗೋಳಿಡ್ತಾ ಇದ್ದ ಕೋತಿಯ ಸ್ಥಿತಿ ನೋಡಿ ಜನರು ಕೂಡ ಮುಮ್ಮಲ್ಲ ಮರ್ಗಿದ್ರು. ಹೇಗಾದ್ರೂ ಮಾಡಿ ಕೋತಿಯ ಜೀವ ಉಳಿಸಬೇಕು ಅಂತ ಪಶು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿದ್ರು. ಆದ್ರೆ ಕೋತಿ ಮರಿ ಮಾತ್ರ ಚೇತರಿಕೆ ಕಾಣದೆ ಮೃತಪಟ್ಟಿದೆ. ನಂತರ ಗ್ರಾಮಸ್ಥರು ಸಾವನ್ನಪ್ಪಿದ ಮಂಗನ ಅಂತ್ಯಕ್ರಿಯೆ ಮಾಡಲು ಮುಂದಾದ್ರು. ಈ ಸಮಯದಲ್ಲೂ ಕೂಡ ಗೆಳೆಯನ ಕಳೇಬರದ ಹತ್ತಿರದಲ್ಲೇ ಈ ಕೋತಿ ಕೂತಿತ್ತು. ಸತ್ತ ಮಂಗನ ಮೈದಡುತ್ತಾ ನಿನ್ನ ಬಿಟ್ಟು ನಾ ಹೇಗಿರ್ಲಿ ಅಂತ ದುಃಖಿಸ್ತಾ ಇತ್ತು. ನಿನ್ನೆನಲ್ಲಿ ನಾನು ಬೈಕ್ ನಲ್ಲಿ ಬಂದೆ. ಭಾನುವಾರ ಇತ್ತು. ಬಂದಾಗ ಬೀಗ ತೆಗೆದೆ. ಯಾಕೆ ಅರಸಲಿಲ್ಲ ಅಂತ ಹೇಳ್ಬಿಟ್ಟು ಹಿಂದ್ಗಡೆಗೆ ಹೋಗಿ ನೋಡಿದೆ. ಕಾಂಪೌಂಡ್ ಮೇಲೆ ಇರ್ತಿತ್ತು ಹಿಂದ್ಗಡೆಗೆ. ಅಲ್ಲಿ ನೋಡಿದಾಗ ಇದು ಇನ್ನೊಂದು ಅದ್ರ ಜೊತೆ ಇರೋ ಮಗನ ಕುಂತಿತ್ತು. ಯಾಕೆ ಇದು ಕುಂತೈತಲ್ಲ ಅಂತ ಹೇಳ್ಬಿಟ್ಟು ನಾನು ನೋಡಿದೆ, ಇದು ಮಲಗಿಬಿಟ್ಟಿತ್ತು. ಗೆಳೆಯನ ಅಗಲಿಕೆಯ ನೋವು ತಡೆಯಲಾರದೆ ಅತ್ತ ಇತ್ತ ಓಡಾಡ್ತಾ ಶೋಕಿಸ್ತಾ ಇದ್ದ ಮಂಗನ ಸ್ಥಿತಿ ನೋಡಿ ನೆರೆದಿದ್ದ ಜನರ ಹೃದಯ ಕೂಡ ತುಂಬಿ ಬಂದಿತ್ತು. ಭಜನೆ ಮಾಡ್ತಾ ಮಂಗನ ಆತ್ಮಕ್ಕೆ ಶಾಂತಿ ಕೋರಿದ್ರು. ನಂತರ ಎಲ್ಲರೂ ಸೇರಿ ಮಂಗನ ಅಂತ್ಯಕ್ರಿಯೆ ನೆರವೇರಿಸಿದ್ರು. ಇದೆಲ್ಲವನ್ನ ಕಂಡ ಸ್ನೇಹಿತನಿಗೆ ತನ್ನ ಜೊತೆಗಾರ ದೂರಾದ ಸತ್ಯ ಗೊತ್ತಾಯ್ತು ಏನೋ. ಮರ ಏರಿ ಕುಳಿತು ದುಃಖಿಸ್ತಾ ಇದ್ದ. ಸನತ್ ಕುಮಾರ್, TV9, Davanagre. Please subscribe. Please do subscribe. Please subscribe. Please subscribe. Please.